ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನೆಗಳು. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 9 ರಾಜಗುಹ್ಯ ಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 1. ಶ್ರೀ ಭಗವಾನುವಾಚ ಇದಂತು ತೇ ಗುಹ್ಯತಮಂ ಪ್ರವಕ್ಷ್ಯಾಮ್ಯನಸೂಯವೆ ಜ್ಞಾನಂ ವಿಜ್ಞಾನಸಹಿತಂ ಯಜ್ಞಾತ್ವಾ ಮೋಕ್ಷ್ಯಸೇ ಶುಭಾತ್. ಅರ್ಥ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಈಗ ನೀನು ನಿರ್ಮತ್ಸರಿಯಾಗಿರುವುದರಿಂದ ಎಲ್ಲಕ್ಕಿಂತ ದೊಡ್ಡ ರಹಸ್ಯವನ್ನು ನಿನಗೆ ವಿವರಿಸುತ್ತೇನೆ. ಯಾವುದನ್ನು ತಿಳಿದು ನೀನು ಎಲ್ಲ ಕೆಡಕುಗಳಿಂದ ಮುಕ್ತನಾಗಬಹುದೋ ಆ ಜ್ಞಾನವನ್ನು ಅದರ ಸಾಕ್ಷಾತ್ಕಾರದ ಸಹಿತ ವಿವರಿಸುತ್ತೇನೆ. ಶ್ಲೋಕ 2. ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮ್ಯಂ ಸುಸುಖಂ ಕರ್ತುಮವ್ಯಯಂ. ಅರ್ಥ. ಇದು ಎಲ್ಲ ವಿದ್ಯೆಗಳಿಗಿಂತ ಶ್ರೇಷ್ಠವಾದುದು ಮತ್ತು ಎಲ್ಲ ರಹಸ್ಯಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದುದು. ಇದು ಅತ್ಯಂತ ಪವಿತ್ರವಾದುದು ಮತ್ತು ಅತ್ಯಂತ ಉತ್ತಮವಾದುದು. ಧರ್ಮದ ಈ ಮಾರ್ಗವು ನೇರವಾಗಿ ಗ್ರಹಿಸಬಹುದಾಗಿದ್ದು ಆಚರಣೆಗೆ ಅತಿ ಸರಳವಾದದ್ದು ಮತ್ತು ಅಳಿವಿಲ್ಲದ್ದಾಗಿದೆ. ಶ್ಲೋಕ 3. ಅಶ್ರದ್ಧಧಾನಃ ಪುರುಷ ಧರ್ಮಸ್ಯಾಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರವರ್ತ್ಮನಿ. ಅರ್ಥ. ಹೇ ವೈರಿಗಳನ್ನು ಜಯಿಸುವವನೇ, ಧರ್ಮದ ಈ ಮಾರ್ಗದಲ್ಲಿ ಶ್ರದ್ಧೆ ಇಲ್ಲದವರು ಎಂದಿಗೂ ನನ್ನನ್ನು ಹೊಂದಲಾರರು ಮತ್ತು ಅವರು ಎಡೆಬಿಡದ ಜನ್ಮ ಮೃತ್ಯುಗಳ ಚಕ್ರದಲ್ಲಿ ಮರುಹುಟ್ಟಲು ಬದ್ಧರಾಗುತ್ತಾರೆ. ಶ್ಲೋಕ 4. ಮಯಾ ತತಮಿದಂ ಸರ್ವಂ ಜಗದವ್ಯಕ್ತಮೂರ್ತಿನ ಮತ್ಸಾನಿ ಸರ್ವಭೂತಾನಿ ನ ಚಾಹಂ ತೇಷ್ವವಸ್ಥಿತಃ. ಅರ್ಥ. ನನ್ನ ಅವ್ಯಕ್ತ ರೂಪದ ಮೂಲಕ ನಾನು ಎಲ್ಲ ಬ್ರಹ್ಮಾಂಡಗಳನ್ನು ವ್ಯಾಪಿಸಿದ್ದೇನೆ. ಎಲ್ಲ ಜೀವಿಗಳು ನನ್ನನ್ನು ಅವಲಂಬಿಸಿವೆ, ಆದರೆ ನಾನು ಅವುಗಳನ್ನು ಅವಲಂಬಿಸಿಲ್ಲ. ಶ್ಲೋಕ 5. ನ ಚ ಮಸ್ತಾನಿ ಭೂತಾನಿ ಪಶ್ಯ ಮೇ ಯೋಗಮೈಶ್ವರಂ ಭೂತಭೃನ್ನ ಚ ಭೂತಸ್ಥೋ ಮಮಾತ್ಮ ಭೂತಭಾವನಃ. ಅರ್ಥ. ಹಾಗೆಂದು ಸೃಷ್ಟಿಯಾದದ್ದೆಲ್ಲ ನನ್ನಲ್ಲಿ ನೆಲೆಸಿಲ್ಲ. ನನ್ನ ದಿವ್ಯ ಚಮತ್ಕಾರಗಳನ್ನು ನೋಡು. ಎಲ್ಲ ಜೀವಿಗಳ ಮೂಲ ನಾನೇ ಆದರೂ ಅವುಗಳನ್ನು ಪಾಲಿಸುವವನು ನಾನೇ ಆದರೂ ನಾನು ಅವುಗಳಿಂದ ಮತ್ತು ನನ್ನ ಭೌತ ಪ್ರಕೃತಿಯಿಂದ ಪ್ರಭಾವಿತನಾಗಿಲ್ಲ. ಮುಂದಿನ ಭಾಗದಲ್ಲಿ ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 9 ರಾಜಗುಹ್ಯ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.